ಥರ್ಡ್ ಸಮ್ ಡೌಟ್ ಬಂದದಿದ್ದಿ ತಿಳಿತಿಲ್ಲಿಗ ನಾ. ನೆಕ್ಸ್ಟ್ ಫೋರ್ತ್ ಸಮ್ ಟೂ ಸೈನ್ 45 ಇಂಟು ಕಾಸ್ 45 ಭಾಳ ಈಸಿ ಸಮ್ ಇದು. ಟೂ ಸೈನ್ 45 ಇಂಟು ಕಾಸ್ 45 ಕೋಇಫಿಷಿಯಂಟ್ ಈಸ್ ಟೂ. ಟೂ ಇಂಟು ಸೈನ್ 45 ಇಂಟು ಕಾಸ್ 45 ವೆರಿ ಈಸಿ. ಟೂ ಇಂಟು ವಾಟ್ ಈಸ್ ದ ವ್ಯಾಲ್ಯೂ ಆಫ್ ಸೈನ್ 45 ಒನ್ ಅಪಾನ್ ರೂಟ್ ಟು ಇಂಟು ಕಾಸ್ 45 ಕಾಸ್ 45 ಒನ್ ಅಪಾನ್ ರೂಟ್ ಟು. ಟೂ ಒನ್ ಝಾ ಟೂ, ಟೂ ಅಪಾನ್ ರೂಟ್ ಟು ಇಂಟು ಒನ್ ಅಪಾನ್ ರೂಟ್ ಟು. ಟೂ ಒನ್ ಝಾ ಟೂ, ರೂಟ್ ಟು ಅಪಾನ್ ರೂಟ್ ಟು ಟು ಒನ್. ಇಟ್ ಮೀನ್ಸ್ ಒನ್, ದ್ಯಾಟ್ ಈಸ್ ಟೂ ಇಂಟು ಸೈನ್ 45 ಇಂಟು ಕಾಸ್ 45 ಮೀನ್ಸ್ ಒನ್. ದಿಸ್ ಹೌ ವಿ ಶುಡ್ ಡೂ ಫೋರ್ತ್ ಸಮ್. ನೆಕ್ಸ್ಟ್ ಫಿಫ್ತ್ ಸ್ಕ್ವೇರ್ ರೂಟ್ ಆಫ್ 1 ಮೈನಸ್ ಕಾಸ್ ಸ್ಕ್ವೇರ್ 30 ಹೋಲ್ ಡಿವೈಡೆಡ್ ಬೈ 1 ಮೈನಸ್ ಸೈನ್ ಸ್ಕ್ವೇರ್ 30. ಇಂಪಾರ್ಟೆಂಟ್ ಸಮ್. ಇಂಪಾರ್ಟೆಂಟ್ ಸಮ್ ರೂಟ್ ಸ್ಕ್ವೇರ್ ರೂಟ್ ಆಫ್ 1 ಮೈನಸ್ ಕಾಸ್ ಸ್ಕ್ವೇರ್ 30 ಒನ್ ಮೈನಸ್ ವಾಟ್ ಈಸ್ ದ ವ್ಯಾಲ್ಯೂ ಆಫ್ ಕಾಸ್ 30? ಕಾಸ್ 30 ಮೀನ್ಸ್ ರೂಟ್ 3 ಅಪಾನ್ ಟು. ಕಾಸ್ ಸ್ಕ್ವೇರ್ 30 ಮೀನ್ಸ್ ರೂಟ್ 3 ಅಪಾನ್ ಟು ಹೋಲ್ ಬ್ರಾಕೆಟ್ ಸ್ಕ್ವೇರ್ ಡಿವೈಡೆಡ್ ಬೈ 1 ಮೈನಸ್ ಸೈನ್ ಸ್ಕ್ವೇರ್ 30. ವಾಟ್ ಈಸ್ ದ ವ್ಯಾಲ್ಯೂ ಆಫ್ ಸೈನ್ 30? ಹಾಫ್. ಸೊ ಇಟ್ ಮೀನ್ಸ್ ಹಾಫ್ ಬ್ರಾಕೆಟ್ ಸ್ಕ್ವೇರ್. ನೆಕ್ಸ್ಟ್ 1 ಮೈನಸ್ ರೂಟ್ 3 ಹೋಲ್ ಸ್ಕ್ವೇರ್ ಮೀನ್ಸ್ 3 ಅಪಾನ್ 4 ಡಿವೈಡೆಡ್ ಬೈ 1 ಮೈನಸ್ 1 ಅಪಾನ್ 4 ಹೋಲ್ ಬ್ರಾಕೆಟ್ ಕ್ಯೂ. ಇದು ಸ್ಕ್ವೇರ್ ರೂಟ್, ಹೋಲ್ ಬ್ರಾಕೆಟ್ ಸ್ಕ್ವೇರ್ ರೂಟ್. ನೆಕ್ಸ್ಟ್ ವಿ ಶುಡ್ ಟೇಕ್ ಎಲ್ ಸಿ ಎಮ್ ಟು ಸಬ್ಟ್ರಾಕ್ಟ್ ಆರ್ ಆ್ಯಡ್. ಸೊ 4 ಇಂಟು 4, 4 ಅದ ಎಲ್ ಸಿ ಎಮ್ ತೊಗೋಬೇಕು, 4 ಆಗ್ತದೆ. 4 ಒನ್ ಝಾ 4 ಮೈನಸ್ 3 ಅಪಾನ್ 4, 4 ಮೈನಸ್ 1 ಅಪಾನ್ 4 ಸ್ಕ್ವೇರ್ ರೂಟ್. ನೆಕ್ಸ್ಟ್ 4 ಮೈನಸ್ 3 1 ಅಪಾನ್ 4 ಹೋಲ್ ಡಿವೈಡೆಡ್ ಬೈ 4 ಮೈನಸ್ 1 ಮೀನ್ಸ್ 3 ಅಪಾನ್ 4 ಹೋಲ್ ಸ್ಕ್ವೇರ್ ರೂಟ್. ನೆಕ್ಸ್ಟ್ ಸ್ಕ್ವೇರ್ ರೂಟ್ ಆಫ್ 1 ಅಪಾನ್ 4 ಇಂಟು 4 ಅಪಾನ್ 3. ರೆಸಿಪ್ರೋಕಲ್ ಆಫ್ ದ 3 ಅಪಾನ್ 4 ಈಸ್ 4 ಅಪಾನ್ 3. 4 4 ಗೆಟ್ ಕ್ಯಾನ್ಸಲ್, ಸ್ಕ್ವೇರ್ ರೂಟ್ ಆಫ್ 1 ಅಪಾನ್ 3. ವಾಟ್ ಈಸ್ ದ ಸ್ಕ್ವೇರ್ ರೂಟ್ ಆಫ್ 1? ಸ್ಕ್ವೇರ್ ರೂಟ್ ಆಫ್ 1 ಈಸ್ 1. ಸ್ಕ್ವೇರ್ ರೂಟ್ ಆಫ್ 3 ಈಸ್ ರೂಟ್ 3. ದೇರ್ಫೋರ್ ದ ರೂಟ್ 1 ಮೈನಸ್ ಕಾಸ್ ಸ್ಕ್ವೇರ್ 30 ಮೈನಸ್ ಹೋಲ್ ಡಿವೈಡೆಡ್ ಬೈ 1 ಮೈನಸ್ ಸೈನ್ ಸ್ಕ್ವೇರ್ 30 ಗಿವ್ಸ್ ಮೀ 1 ಅಪಾನ್ ರೂಟ್ 3. ಇದನ್ನು 1 ಸ್ಕ್ವೇರ್ ರೂಟ್ ತಗೊ ಕೊಟ್ಟಾರೆ, 1 ಮೈನಸ್ ಕಾಸ್ ಸ್ಕ್ವೇರ್ 30 ಮತ್ತು ಡಿವೈಡ್ ಅದನ್ನು 1 ಮೈನಸ್ ಸೈನ್ ಸ್ಕ್ವೇರ್ 30 ಡಿವೈಡ್ ಮಾಡಿರಿ ಅಂತಂತ ಹೇಳ್ಯಾರ. ಇದು ಸ್ಕ್ವೇರ್ ರೂಟ್ ಹಾಕಿದ್ದ ಕನ್ಫ್ಯೂಷನ್ ಏನಿಲ್ಲ, ಹೆಂಗೆ ಎಲ್ಲ ಸಾಲ್ವ್ ಮಾಡೋಂಗೆ ಮಾಡೋದು, ಕೋಟ್ ಹಾಕೋದು. ಸ್ಕ್ವೇರ್ ರೂಟ್ ಅಂದರೆ ಕೋಟ್, ಕೋಟ್ ಹಾಕ್ಬಿಡೋದು ಅಷ್ಟೇ, ತಂತಾನೆ ಕೋಟ್ ಬಿಚ್ಕೊಳ್ತದೆ. ಆಮೇಲೆ ಈಗ 1 1 1 ಹಂಗೆ ಹಂಗೆ ಇಡ್ತೀನಿ. ಕಾಸ್ ಸ್ಕ್ವೇರ್ 30 ಅದ, ಕಾಸ್ ಸ್ಕ್ವೇರ್ 30 ವ್ಯಾಲ್ಯೂ ಗೊತ್ತಿಲ್ಲ, ಕಾಸ್ 30 ವ್ಯಾಲ್ಯೂ ಗೊತ್ತದ. ಕಾಸ್ 30 ವ್ಯಾಲ್ಯೂ ಅಂದರೆ ಎಷ್ಟು? ರೂಟ್ 3 ಬೈ 2. ರೂಟ್ 3 ಬೈ 2, ರೂಟ್ 3 ಬೈ 2 ಹೋಲ್ ಸ್ಕ್ವೇರ್, ಯಾಕಂದರೆ ಕಾಸ್ ಸ್ಕ್ವೇರ್ ಅದ. ಹಂಗೆ ಮಾಡ್ಕೋತ ಹೋದ್ರೆ 1 ರೂಟ್ 3 ಬೈ 2 ಹೋಲ್ ಬ್ರಾಕೆಟ್ ಸ್ಕ್ವೇರ್, 1 ಡಿವೈಡೆಡ್ ಬೈ 1 ಮೈನಸ್ ಹಾಫ್ ಬ್ರಾಕೆಟ್ ಸ್ಕ್ವೇರ್. ಹಾಫ್ ಅಂದರೆ ಸೈನ್, ಅದಕ್ಕೆ ಸೈನ್ ಸ್ಕ್ವೇರ್ 30. ಆಮೇಲೆ ಎಲ್ ಸಿ ಎಮ್ ತೊಗೋಬೇಕು, 4 4 ಕಾಮನ್ ಮತ್ತು 4 ಮೈನಸ್ 3 ಆಯಿತು 1 ಅಂತ. ಆಮೇಲೆ 1 ಅಪಾನ್ 4 ಡಿವೈಡೆಡ್ ಬೈ 3 ಅಪಾನ್ 4. ಸೊ ಮತ್ತೆ ಸ್ಕ್ವೇರ್ ರೂಟ್ ಹಾಕಿ 1 ಅಪಾನ್ 4 ಇಂಟು 4 ಅಪಾನ್ 3 ರೆಸಿಪ್ರೋಕಲ್ ಮಾಡಬೇಕು. ಇದು ಇಲ್ಲಿ ಬಂದರೆ ರೆಸಿಪ್ರೋಕಲ್ ಆಗ್ತದೆ, 4 ಅಪಾನ್ 3, 4 4 ಗೆಟ್ ಕ್ಯಾನ್ಸಲ್. ಸೊ 1 ಅಪಾನ್ 3 ಉಳಿತು. ಸ್ಕ್ವೇರ್ ರೂಟ್ ಇದು ಹಿಂಗೆ ಬಂದರೂ ನಡೀತದೆ, ಆದರೆ ಇದು ಪಕ್ಕ ಕರೆಕ್ಟ್ ಆನ್ಸರ್. ಇದು ಹಿಂಗೆ ಹಿಂಗೆ ಬರೆದ್ರೆ ಚಲೋ. ಈಗ 1 ಸ್ಕ್ವೇರ್ ರೂಟು 1 ರೂಟ್ 3 ಸ್ಕ್ವೇರ್ ರೂಟು ರೂಟ್ 3, 3 ಸ್ಕ್ವೇರ್ ರೂಟು ರೂಟ್ 3, ಅದಕ್ಕೆ 1 ಅಪಾನ್ ರೂಟ್ 3 ಅಂತ ಇಡೋದು. ನೆಕ್ಸ್ಟ್ ಈಗ ಸಿಕ್ಸ್ತ್ ಸಮ್, ಲಾಸ್ಟ್ ಸಮ್, ಇವತ್ತು ಲಾಸ್ಟ್ ಸಮ್ ಇದು, ಇವತ್ತಿನ ಲಾಸ್ಟ್ ಸಮ್, ಈ ಯೂನಿಟ್ದ ಲಾಸ್ಟ್ ಸಮ್ ಇದು.
If sine theta is half, then find tan theta plus cot theta whole bracket square. Sine theta is equal to half, then find tan theta plus cot theta whole bracket square. Tan theta matha cot theta kanidire ant helara. Sin theta andre half ad. Kelile bahala important sambandha idu. Laks kot kela. Sin theta is equal to half. Tan theta adu prove madbeku. Tan theta plus cot theta whole bracket square and prove madre ant helara. Sin theta half ant helara. Sin theta half antandre half namage en gottada half andre enu? Half ant andre sin 30. Sin 30 value enu half ant artha. ಹಂಗಾರೆ ಸೈನ್ ಥೀಟಾ ಹಾಫ್ ಅಂತ ಕೊಟ್ಟಾರ ಅಂತಂದ್ರೆ ಸೈನ್ ಥೀಟಾ ಇಸ್ ಈಕ್ವಲ್ ಟು ಹಾಫ್ ಅಂತ ಅಂದರೆ ಸೈನ್ ಥರ್ಟಿ ಅಂತ ಬರಿಬೋದ್ಲ ಬರಿಬೋದು ನಾನು ಸೈನ್ ಹಾಫ್ ಹಾಫ್ ಅಂದರೆ ಸೈನ್ ಥರ್ಟಿ ನಾ ಹಾಫ್ ಬದಿ ಸೈನ್ ಥರ್ಟಿ ಅಂತ ಬರಿತೀನಿ ಅದಕ್ಕೆ ಹಂಗಾರೆ ಈಗ ಸೈನ್ ಸೈನ್ ಎರಡೂ ಕಡೆ ಕಾಮನ್ ಅದ ಕಾಮನ್ ತೆಗಿತೀನಿ ಹಂಗಾರೆ ಥೀಟಾ ಇಸ್ ಈಕ್ವಲ್ ಟು ಎಷ್ಟಾಯ್ತು 30 ಡಿಗ್ರಿ ಆಯ್ತು ಫಸ್ಟ್ ಸ್ಟೆಪ್ ಇದು ಮೊದಲೇ ಆ್ಯಂಗಲ್ ಕಂಡುಹಿಡಿಯಬೇಕು ಈಗ ಆ್ಯಂಗಲ್ ಏನು ಕೊಟ್ಟಿಲ್ಲ ಹಿಂಟ್ ಕೊಟ್ಟಾರ ಸೈನ್ ಥರ್ಟಿ ಸೈನ್ ಥೀಟಾ ಹಾಫ್ ಅಂತ ಕೊಟ್ಟಾರ ನಮಗೆ ಹಾಫ್ ಅಂದರೆ ಏನು ಅಂತ ಗೊತ್ತದ ಹಾಫ್ ಅಂದರೆ ಏನು ಸೈನ್ ಥರ್ಟಿ ನಾ ಸೈನ್ ಥರ್ಟಿ ಅಂತ ಬರೆದ್ರು ಒಂದು ಹಾಫ್ ಅಂತ ಬರೆದ್ರು ಒಂದು ಸೈನ್ ಥರ್ಟಿ ಅಂದರೆ ಹಾಫ್ ಅದಕ್ಕೆ ನಾ ಹಾಫ್ ಅಂತ ಬರೆದೆ ಸೈನ್ ಸೈನ್ ಎರಡು ಕಾಮನ್ ಅದ ಎರಡು ಕಡೆ ಸೈನ್ ಸೈನ್ ತೆಗೆದ್ಬಿಡ್ತೀನಿ ಹಂಗಾರೆ ಥೀಟಾ ಇಸ್ ಈಕ್ವಲ್ ಟು 30 ಡಿಗ್ರಿ ಅಂತ ಆತು ನೆಕ್ಸ್ಟ್ ಪ್ರೂವ್ ಮಾಡ್ಲಿಕ್ಕೆ ಹೇಳಾರ ಏನು ಪ್ರೂವ್ ಮಾಡ್ಲಿಕ್ಕೆ ಹೇಳಾರ ಟ್ಯಾನ್ ಥೀಟಾ ಪ್ಲಸ್ ಕಾಟ್ ಥೀಟಾ ಹೋಲ್ ಬ್ರಾಕೆಟ್ ಸ್ಕ್ವೇರ್ ಟ್ಯಾನ್ ಥೀಟಾ ಪ್ಲಸ್ ಕಾಟ್ ಥೀಟಾ ಹೋಲ್ ಬ್ರಾಕೆಟ್ ಸ್ಕ್ವೇರ್ ಟ್ಯಾನ್ ಥೀಟಾ ಅಂದರೆ ಟ್ಯಾನ್ 30 ಅಂತ ಅರ್ಥ ಥೀಟಾದ ವ್ಯಾಲ್ಯೂ ಕಂಡಿದ್ದೇವೆ 30 ಪ್ಲಸ್ ಕಾಟ್ ಥೀಟಾ ಅಂದರೆ 30 ಹೋಲ್ ಬ್ರಾಕೆಟ್ ಸ್ಕ್ವೇರ್ ಟ್ಯಾನ್ 30 ಟ್ಯಾನ್ 30 1 ಅಪಾನ್ ರೂಟ್ 3 ಪ್ಲಸ್ ಕಾಟ್ 30 ಕಾಟ್ 30 ಇಲ್ಲೇ ಇಲ್ಲೇ ಬರದೇ ಇಲ್ಲ ಅಂತಂದ್ರೆ ನಿನ್ನೆ ಹೇಳಿದ್ದೆ ಕಾಟ್ ಥೀಟಾ ಅಂತಂದ್ರೆ ರೆಸಿಪ್ರೋಕಲ್ ಆಫ್ ಟ್ಯಾನ್ ಥೀಟಾ ಹಂಗಾರೆ ಟ್ಯಾನ್ 30 ಗೊತ್ತದ ಕಾಟ್ 30 ಅದು ಇಲ್ಲೇ ಬರ್ದೇವಿ ಇದು ರೆಸಿಪ್ರೋಕಲ್ ಅಂದ್ರೆ ರೂಟ್ 3 ಹೋಲ್ ಬ್ರ್ಯಾಕೆಟ್ ಸ್ಕ್ವೇರ್ 1 ಅಪಾನ್ ರೂಟ್ 3 ಪ್ಲಸ್ ರೂಟ್ 3 ಹೋಲ್ ಬ್ರ್ಯಾಕೆಟ್ ಸ್ಕ್ವೇರ್ ಇದು ಎಲ್ ಸಿ ಎಮ್ ತೊಗೋಬೇಕು ಇಲ್ಲಿ ರೂಟ್ 3 ಬೈ 1 ಆತ ಈಗ ಎಲ್ ಸಿ ಎಮ್ ಅಂತಂದ್ರೆ ರೂಟ್ 3 ಬರ್ತದೆ ಈಗ ಇದು 1 ಝಾ ಇದು ರೂಟ್ 3 ಝಾ 1 ಇಂಟು 1 1 ಪ್ಲಸ್ ರೂಟ್ 3 ಇಂಟು ರೂಟ್ 3 ಮೀನ್ಸ್ 3 ಹೋಲ್ ಬ್ರ್ಯಾಕೆಟ್ ಸ್ಕ್ವೇರ್ 1 ಪ್ಲಸ್ 3 ಅಂತಂದರೆ 4 ಡಿವೈಡೆಡ್ ಬೈ ರೂಟ್ 3 ಹೋಲ್ ಬ್ರಾಕೆಟ್ ಸ್ಕ್ವೇರ್ 4 ಸ್ಕ್ವೇರ್ ಅಂದರೆ 16 ರೂಟ್ 3 ಸ್ಕ್ವೇರ್ ಅಂದರೆ 3 ದೇರ್ಫೋರ್ 16 ಅಪಾನ್ 3 ಇಸ್ ದ ಆನ್ಸರ್ ದೇ ಹ್ಯಾವ್ ಗಿವನ್ ದ್ಯಾಟ್ ಸೈನ್ ಥೀಟಾ ಇಸ್ ಈಕ್ವಲ್ ಟು ಹಾಫ್ ವಿ ನೋ ದ್ಯಾಟ್ ಸೈನ್ 30 ಇಸ್ ಈಕ್ವಲ್ ಟು ಹಾಫ್ ಸೊ ಕ್ಯಾನ್ ಐ ರೈಟ್ ಹಾಫ್ ಇಸ್ ಈಕ್ವಲ್ ಟು ಸೈನ್ 30 ಎಸ್ ಐ ಶುಡ್ ರೈಟ್ ಸೊ ಸೈನ್ ಥೀಟಾ ಈಸ್ ಈಕ್ವಲ್ ಟು ಸೈನ್ 30 ಸೈನ್ 30 ಮೀನ್ಸ್ ಹಾಫ್ ದೇರ್ ಫೋರ್ ಕಾಮನ್ ಸೈನ್ ಈಸ್ ಅ ಕಾಮನ್ ಸೊ ದೇರ್ ಫೋರ್ ಥೀಟಾ ಈಸ್ ಈಕ್ವಲ್ ಟು 30 ಡಿಗ್ರಿ ದೇ ಹ್ಯಾವ್ ಗಿವನ್ ದ್ಯಾಟ್ ಟ್ಯಾನ್ ಥೀಟಾ ಪ್ಲಸ್ ಕಾಟ್ ಥೀಟಾ ಹೋಲ್ ಬ್ರ್ಯಾಕೆಟ್ ಸ್ಕ್ವೇರ್ ವಿ ಶುಡ್ ಪ್ರೂವ್ ಸೊ ಟ್ಯಾನ್ ಥೀಟಾ ಪ್ಲಸ್ ಕಾಟ್ ಥೀಟಾ ಹೋಲ್ ಬ್ರ್ಯಾಕೆಟ್ ಸ್ಕ್ವೇರ್ ಟ್ಯಾನ್ ಥೀಟಾ ವಿ ಹ್ಯಾವ್ ಆಲ್ರೆಡಿ ಫೈಂಡ್ ಫೌಂಡ್ ಎಟ್ ಥೀಟಾ ಈಸ್ ಈಕ್ವಲ್ ಟು 30 ಡಿಗ್ರಿ ದೇರ್ ಫೋರ್ ಟ್ಯಾನ್ 30 ಮೀನ್ಸ್ 1 ಅಪಾನ್ ರೂಟ್ 3 ಪ್ಲಸ್ ಕಾಟ್ 30 ಮೀನ್ಸ್ ರೂಟ್ 3 ಅಪಾನ್ 1 ಸೊ ಹೋಲ್ ಬ್ರಾಕೆಟ್ ಸ್ಕ್ವೇರ್ ವಿ ಶುಡ್ ಟೇಕ್ ಎಲ್ ಸಿ ಎಮ್ ಟು ಆ್ಯಡ್ ದೇರ್ ಫೋರ್ ರೂಟ್ 3 ಇಸ್ ಅ ಆ್ಯಡ್ ರೂಟ್ 3 ಇಸ್ ಅ ಎಲ್ ಸಿ ಎಮ್ ಸೊ 1 ಇಂಟು 1 ಮೀನ್ಸ್ 1 ಪ್ಲಸ್ ರೂಟ್ 3 ಇಂಟು ರೂಟ್ 3 ಮೀನ್ಸ್ 3 ಹೋಲ್ ಬ್ರಾಕೆಟ್ ಸ್ಕ್ವೇರ್ 4 ಅಪಾನ್ ರೂಟ್ 3 ಹೋಲ್ ಬ್ರಾಕೆಟ್ ಸ್ಕ್ವೇರ್ ದೇರ್ ಫೋರ್ 16 ಅಪಾನ್ 3 ಇಸ್ ಅ ಆನ್ಸರ್ ಎಲ್ಲ ಕರೆಕ್ಟು ಇದನ್ನೇ ಹಾಕ್ಕೊಂಡಿರಿ ಅಂತ ಡೌಟ್ ಬಂದಿರಬೇಕು ಮೊದಲು ಹೇಳಿದ್ದೆ ಇನ್ನೊಂದ್ಸಲ ಹೇಳ್ತೀನಿ ಇದನ್ನೇ ಹಾಕ್ಕೊಂಡೇನೆ ಅಂತಂದರೆ ಇಷ್ಟು ಈಗೇನು ಸಾಲ್ವ್ ಮಾಡಿದ್ವಿ ನಾವು 6 ಸಮ್ಸು 6 ಸಮ್ಸಿಗೂ ನಾವು ಇದನ್ನು ನೋಡ್ಕೋತಾನೆ ಮಾಡಿದ್ವಿ ಇದು ಇದಕ್ಕೆ ನೋಡ್ಕೋತ ಮಾಡಿದ್ವಿ ಅಂದರೆ ಭಾಳ ಈಸಿ ಆಗ್ತದೆ ಇದನ್ನು ಇಟ್ಕೊಂಬಿಟ್ರೆ ಡೈರೆಕ್ಟ್ ಇಲ್ಲಿಂದಲೇ ನೋಡಿ ನೋಡಿ ಮಾಡಬೇಕು ಭಯಪಟ್ಟು ಮಾಡ್ಕೊಂಬಿಟ್ರೆ ಚಲೋ ಅದಂತರೂ ಭಾಳ ಉತ್ತಮ ಆದರೆ ಆಗಲಿಲ್ಲ ಅದಕ್ಕೆ ನಾನು ನಿನ್ನೆ ಒಂದು ಟ್ರಿಕ್ ಹೇಳ್ಕೊಟ್ಟಿದ್ದೆ ಇದನ್ನು ಹೆಂಗೆ ನೆನಪಿಟ್ಕೋಬೇಕು ಅಥವಾ ಹೆಂಗೆ ಬರಿಬೇಕು ಅಂತ ಒಂದು ಟ್ರಿಕ್ ಹೇಳ್ಕೊಟ್ಟಿದ್ದೆ ಅದನ್ನು ನೋಡಿರಿ ನಿಮಗೆ ಗೊತ್ತಾಗ್ತದೆ ಭಾಳ ಈಸಿ ಟ್ರಿಕ್ ಹಂಗೆ ಅದಕ್ಕೆ ನಾನು ಇಲ್ಲಿ ಮಾಡಿಟ್ಕೊಂಡೆ ಮಾಡಿಟ್ಕೊಂಡ್ಕೊಳ್ಳಿ ಎಲ್ಲ ಸಮ್ಸ್ ಬಿಡಿಸ್ಕೋತದೆ ಭಾಳ ಈಸಿ ಅನ್ನಿಸ್ತು ಟ್ರಿಗ್ನೋಮೆಟ್ರಿ ಭಾಳ ಈಸಿ ಅನ್ನಿಸ್ತದೆ ಇದು ಇಲ್ಲಿವರೆಗೂ ನಾನು ಹೇಳಿದ್ದು
ನಿಮಗೆಲ್ಲರಿಗೂ ತಿಳಿದದ ಅಂತ ಅನ್ಕೋತೀನಿ. ವಿಡಿಯೋದ ನೋಡ್ಲಿಕ್ಕತ್ತಿರಿಗೂ ತಿಳಿದದ ಅನ್ಕೋತೀನಿ. ಏನೇನು ಹೇಳಿದ್ದೆ, ಟಿ ರೇಷ್ ಹೇಳಿದ್ದೆ, ಆಮೇಲೆ ಸ್ಟ್ಯಾಂಡರ್ಡ್ ಆ್ಯಂಗಲ್ಸ್ ಹೇಳಿಕತ್ತೀನಿ, ಅದ್ರ ಬೇಸ್ಡ್ ಆನ್ ಸಮ್ಸ್ ಇವ್ ಮಾಡಿಸಿದೆ ಇವತ್ತಿನ ತನ, ಇಷ್ಟೊತ್ತನ ಮಾಡಿದ್ದೆ. ಇವನ್ನೆಲ್ಲ ಪರ್ಫೆಕ್ಟ್ ಆದರೆ ನಾಳೆ, ಈಗ ನಾಳೆ ಹೇಳೋದು ನಿಮಗೆ ತಿಳಿತದೆ, ಅದಕ್ಕೆ ಇವನ್ನ ಲಕ್ಷ ಕೊಟ್ಟು ಕೇಳ್ರಿ ಇವನ್ನ. ಈಗ ನಿಮಗೂ ತಿಳಿದ ಅಂತ ಅನ್ಕೊಂಡಿನಿ. ಅಕಸ್ಮಾತ್ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಹಾಕ್ರಿ. ನಾಳೆಯಿಂದ ಅಸಲಿ ಟ್ರಿಗ್ನೋಮೆಟ್ರಿ ಚಲೋ, ನಾಳೆಯಿಂದ ಅಸಲಿ ಟ್ರಿಗ್ನೋಮೆಟ್ರಿ, ಇದೆಲ್ಲ ಪುಕ್ಸಾಟಿ ಲೆಕ್ಕ. ಇವಷ್ಟು ನಾಳೆ ಬರ್ತದಲ್ಲ ಅದು ಗಂಡು ಲೆಕ್ಕಗಳವೆಲ್ಲ, ಅವೆಲ್ಲ ಪರ್ಫೆಕ್ಟಾಗಿ ಮಾಡ್ಕೋಬೇಕು. ನಿಮಗೆ ಯಾವುದೇ ಡೌಟ್ ಇದ್ರೂ ಟ್ರಿಗ್ನೋಮೆಟ್ರಿ ಒಳಗೆ ನೀವು ಕಮೆಂಟ್ ಬಾಕ್ಸ್ ಹಾಕ್ರಿ, ನಾನು ಅದು ಸಾಲ್ವ್ ಮಾಡ್ತೇನೆ. ಥ್ಯಾಂಕ್ ಯು.